ನಮಸ್ಕಾರ ವೀಕ್ಷಕರೇ, ಪಿಟಿವಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಕ್ಕಬಳ್ಳಾಪುರ ಸಂಚಾರಿ ಪೊಲೀಸರ ಕಾರ್ಯವೈಖರಿಯನ್ನ ಪ್ರಶ್ನಿಸುವ ವಿಡಿಯೋವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಆದರೆ ಘಟನೆಯ ಮತ್ತೊಂದು ಮುಖ ಈಗ ಬೆಳಕಿಗೆ ಬಂದಿದೆ. ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿದ ವಾಹನ ಸವಾರರೇ ಪೊಲೀಸರ ವಿರುದ್ಧ ಆರೋಪ ಮಾಡಿರುವುದು ಚರ್ಚೆಗೆ ಗ್ರಾಸವಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. 9 ತಿಂಗಳು ಮಕ್ಕಳು ಇದ್ದಾರೆ. ಹಾಸ್ಪಿಟಲ್ ಹೋಗಕ್ಕೆ ಬಿಡ್ತಾ ಇಲ್ಲ. 2 ಮಿನಿಟ್ ಇಲ್ಲಿಂದ ಬಂದಿದ್ದೀನಿ. ಹೆಲ್ಮೆಟ್ ಹಾಕಿಲ್ಲ, ಯಾಕಂದ್ರೆ ಅರ್ಜೆಂಟ್ ಇದ್ದೀನಿ. ಹಾಸ್ಪಿಟಲ್ ಹೋಗ್ಬೇಕಲ್ಲ, ಹಾಸ್ಪಿಟಲ್ ಹೋಗ್ಬೇಕಲ್ಲ. ನೋಡಿ ಈ ಹೆಸರು ಇವರು ಹೆಲ್ಮೆಟ್ ಹಾಕ್ಬೇಕು, ಹಾಕಿದೀನಿ ಇಲ್ವಾ? ಎಲ್ಲಿ ಏನಿದು ಹೆಲ್ಮೆಟ್ ಹಾಕಿರ್ಲಿಲ್ಲ. ಸಿಸಿ ಕ್ಯಾಮೆರಾ ತೆಗೆಸಿನಿ. ಇಲ್ಲಿ ಈ ಮನೆ ಇಲ್ಲಿ ಎಲ್ಲಿ ಮನೆ ಎಲ್ಲಪ್ಪ ಮನೆ ಎಲ್ಲಿ ಮನೆ ಬನ್ನಿ ತೋರಿಸ್ತೀನಿ. ಮನೆ ಎಲ್ಲಿ ಗಾಡಿ ಎಲ್ಲಿ ಆಟೋ ಕರ್ಸಿ ನೋಡಿ. ಆಟೋ ಕೈ ಎಲ್ಲ ಮುಟ್ಟಂಗಿಲ್ಲ, ಆಟೋ ಕರ್ಸಿ ನೋಡಿ. ಆಟೋ ಕರ್ಸಿ ನೋಡಿ. ಎಲ್ಲ ಮುಟ್ಟಂಗಿಲ್ಲ. ನೀನ್ ಯಾವ ಕೈ ಮುಟ್ಟೋದು? ಕೈ ಎಲ್ಲ ಮುಟ್ಟಂಗಿಲ್ಲ. ಆಯ್ತು ನೋಡಿ. ಏನಾದ್ರೂ ಹಾಕಿ ಆಯ್ತು ನೋಡಿ. ಆಟೋ ಕರ್ಸಿ ಆಟೋ ಕರ್ಸಿಂಬ ಇಲ್ಲಿ ಆಟೋ ಕರ್ಸಿಂಬಮ್ಮ ಬ್ರದರ್ ಆಟೋ ಕರ್ಸಿಂಬಪ್ಪ ಆಟೋ ಕರ್ಸಿಂಬ. ಎಸ್, ಬೆಂಗಳೂರು ಮೂಲದ ಜೋಡಿಯೊಂದು ಚಿಕ್ಕಬಳ್ಳಾಪುರದ ನಂದಿಬೆಟ್ಟಕ್ಕೆ ಪ್ರವಾಸಕ್ಕೆ ಬಂದ ವೇಳೆ ದ್ವಿಚಕ್ರ ವಾಹನದಲ್ಲಿ ಸಂಚರಿಸ್ತಾ ಇದ್ರು. ಈ ವೇಳೆ ಹಿಂಬದಿ ಸವಾರರು ಹೆಲ್ಮೆಟ್ ಧರಿಸಲಿಲ್ಲ ಎನ್ನುವ ಕಾರಣಕ್ಕೆ ಸಂಚಾರಿ ಪೊಲೀಸರು ನಿಯಮಾನುಸಾರ ದಂಡ ವಿಧಿಸಿದ್ದಾರೆ. ದಂಡ ವಿಧಿಸಿದ ಬಳಿಕ ವಾಹನ ಸವಾರರು ಪೊಲೀಸರ ಕ್ರಮವನ್ನ ಪ್ರಶ್ನಿಸಿ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾರೆ ಎನ್ನಲಾಗಿದೆ. ವಿಡಿಯೋದಲ್ಲಿ ಪೊಲೀಸರೇ ತಪ್ಪು ಮಾಡಿದ್ದಾರೆ ಎಂದು ಆರೋಪಿಸಲಾಗಿದ್ದು, ಹಲವು ರೀತಿಯ ಕಮೆಂಟ್ಗಳು ಸಹ ವ್ಯಕ್ತವಾಗಿವೆ. ಆದರೆ ಸಂಚಾರಿ ನಿಯಮಗಳ ಪ್ರಕಾರ ದ್ವಿಚಕ್ರ ವಾಹನದಲ್ಲಿ ಪ್ರಯಾಣಿಸುವ ಚಾಲಕ ಹಾಗೂ ಹಿಂಬದಿ ಸವಾರ ಇಬ್ಬರು ಹೆಲ್ಮೆಟ್ ಧರಿಸುವುದು ಕಡ್ಡಾಯವಾಗಿದೆ. ನಿಯಮ ಉಲ್ಲಂಘನೆ ಕಂಡು ಬಂದ ಹಿನ್ನೆಲೆಯಲ್ಲಿ ಪೊಲೀಸರು ದಂಡ ವಿಧಿಸಿರುವುದು ತಮ್ಮ ಕರ್ತವ್ಯದ ಭಾಗ ಎಂದು ತಿಳಿದು ಬಂದಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸಂಪೂರ್ಣ ಮಾಹಿತಿ ಇಲ್ಲದೆ ಪೊಲೀಸರ ವಿರುದ್ಧ ಆರೋಪ ಮಾಡುವುದು ಸರಿಯಲ್ಲ ಎಂಬ ಅಭಿಪ್ರಾಯ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಸಂಚಾರಿ ಸುರಕ್ಷತೆಗಾಗಿ ಪೊಲೀಸರು ಕೈಗೊಳ್ಳುವ ಕ್ರಮಗಳಿಗೆ ಸಾರ್ವಜನಿಕರು ಸಹಕರಿಸಬೇಕು ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಒಟ್ಟಿನಲ್ಲಿ ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿ ನಂತರ ಪೊಲೀಸರ ಮೇಲೆ ಆರೋಪ ಮಾಡುವ ಪ್ರವೃತ್ತಿ ಎಷ್ಟು ಸರಿ ಎಂಬ ಪ್ರಶ್ನೆ ಮೂಡಿದೆ. ರಸ್ತೆ ಸುರಕ್ಷತೆಗಾಗಿ ಜಾರಿಯಲ್ಲಿರುವ ನಿಯಮಗಳನ್ನ ಪಾಲಿಸುವುದು ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿಯಾಗಿದೆ. ವರದಿಗಾರರು ವಿಜಯ್, ಪಿಟಿವಿ ನ್ಯೂಸ್ ಕನ್ನಡ, ಚಿಕ್ಕಬಳ್ಳಾಪುರ.